ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ನಮ್ಮಪ್ಪ ಅಂತೂ ಈ ಮದುವೆಗೆ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಖಂಡಿತ ಕಿರಿಕ್ ಮಾಡೇ ಮಾಡ್ತಾರೆ. ಆ ಮನುಷ್ಯ ಇನ್ನೂ ನನ್ನ ಗಂಡನೇ ಅಳಿಯ ಅಂತ ಒಪ್ಕೊಂಡಿಲ್ಲ. ಕಂಡವ್ರ ಮುಂದೆ ಅಳಿಯ ಅಂತಂದರೆ ಒಪ್ಕೊಂಡಂಗೇನಲ್ಲ. ಅಪ್ಪನ ವಿಷಯದಲ್ಲಿ ನಾನು ತಿರುಗಿ ಮಿತ್ಮೇಲಂತೂ ನನ್ನನ್ನು ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಇರುವಾಗ ರತ್ನನ ಆ ಮನೆ ಸೊಸೆ ಅಂತ ಒಪ್ಕೊಳ್ತಾರ? ಸಾಧ್ಯನೇ ಇಲ್ಲ. ನಮ್ಮ ರತ್ನಂಗೂ ಪರ್ಶು ಮೇಲೆ ಸಣ್ಣದಾಗಿ ಆಸೆ ಇದೆ. ಅದಕ್ಕೆ ಆಗಿ ನಾನು ಅವಳ ಆಸೆನ ಈಡೇರಿಸಲಿಲ್ಲ ಅಂದರೆ ಏನು ಪ್ರಯೋಜನ? ಆ ಪಂಚಾಯಿತಿ ನಡೆದ್ಮೇಲಂತೂ ಅಪ್ಪಂಗೆ ಪರ್ಶು ಮೇಲಿನೂ ಕೋಪ ಇದ್ದೇ ಇರುತ್ತೆ. ಅಪ್ಪಂಗೆ ಗೊತ್ತಿಲ್ಲದೆ ಕಿರಕನ ಕರ್ಕೊಂಡು ಹೋಗಿ ಮದುವೆ ಮಾಡಿಸೋದಕ್ಕೂ ಆಗಲ್ಲ. ಏನು ಮಾಡೋದು? ಪರವಾ ನಿನ್ ತಾವ ವಸಿ ಮಾತಾಡಬೇಕಾಗಿತ್ತು. ಏನು ಮಾವಯ್ಯ, ನಿನ್ನ ಹತ್ರ ಮಾತಾಡಬೇಕಿತ್ತು ಅಂತ ಕೇಳ್ತಿದ್ದೀರಾ? ನಿನ್ನ ಹತ್ರ ಮಾತಾಡಬೇಕಿತ್ತು ಅಂತ ಕೇಳೋದಲ್ಲ, ಬಾ ನಿನ್ನ ಜೊತೆ ಮಾತಾಡಬೇಕು ಅಂತ ಕರಿಬೇಕು. ದೇವ್ರ ಹತ್ರ ನಾವೇ ಹೋಗ್ಬೇಕು ಕಣವ, ದೇವ್ರನ್ನೇ ಇಲ್ಲಿ ಬಾ ಅಂತ ಕರಿಯಕ್ಕಿಲ್ಲ. ಮಾವಯ್ಯ, ನಾನು ನಿಮ್ಮ ಸೊಸೆ ಅಷ್ಟೇ, ದೇವ್ರೇನಲ್ಲ. ನೀನು ದ್ಯಾವ್ದೆ ಕಣವ, ನಂಗೆ ಗೊತ್ತೈತೆ. ಅಷ್ಟಿಲ್ದೇ ಇದ್ರೆ ನೀನು ನಡೆಯೋದೆಲ್ಲ ಮೊದಲೇ ನುಡಿಯಕ್ಕಿಲ್ಲ. ಅರ್ಥ ಆಗಲಿಲ್ಲ ಮಾವಯ್ಯ. ನೀ ಬಂದ್ಮೇಲೆ ಈ ಮನೆಯೆಲ್ಲ ಬದಲಾಗೈತೆ. ನೀನು ಅವತ್ತು ಹೇಳ್ತಿದ್ಯಲ್ಲ, ಮಾವಯ್ಯ ನೀವು ಕುಡಿಯೋದು ಬಿಟ್ಬಿಡ್ತೀರಾ ಅಂತ. ಒಂಟಿ ಸಲಗಂತರ ಇದ್ದ ಮಗನಿಗೆ ಮೂಗ್ದರೆ ಬರ್ತದೆ ಅಂತ. ನನ್ನ ಮಗ ಶಾಂತಿಯಿಂದ ಅವನೇ. ಅದು ಅಲ್ಲದೆ ನೀವು ಹೆಣ್ಮಕ್ಳ ಜೀವನ ನೆಮ್ಮದಿಯಾಗಿರ್ತದೆ ಅಂತ ಹೇಳಿದ್ಯಲ್ಲವ, ಇದೆಲ್ಲ ನೀನು ಅಂದಂಗೆ ಆಗೈತೆ. ಅದಕ್ಕೆ ನೀನು ನಿನ್ನ ಬಾಯಾರೆ ಇನ್ನೊಂದು ಮಾತಾಡ್ತೀಯ ಅಂತ ಅದು ಹೇಳಿದ್ರೆ ನಿಜ ಆಗ್ಬೋದು ಕಣವ. ಏನಂತ ಹೇಳ್ಬೇಕು ಮಾವಯ್ಯ? ನನ್ನ ಹೆಂಡ್ರು ಬರ್ತಾಳೆ, ನನ್ನ ಶಾರದಾ ಬರ್ತಾಳೆ ಅಂತ ನಿನ್ನ ಬಾಯಾಗ ಒಂದ್ಕಿತ ಹೇಳ್ಬಿಡವ, ನಿಜ ಆಯ್ತದೆ. ತಾಯಿ ಮಕ್ಳನ್ನ ಒಂದು ಮಾಡಿಸೋ ಪ್ರಯತ್ನದಲ್ಲಿ ಗಂಡ ಹೆಂಡತಿನ ಮೊದಲು ಒಂದು ಮಾಡಬೇಕು ಅನ್ನೋದು ನನ್ನ ತಲೆಗೆ ಬಂದಿತ್ತು. ಆದರೆ ಹೆಂಡತಿ ಬೇಕು ಅಂತ ಬಯಸ್ತಿರೋ ಮಾವ ಕಾಯ್ಬೋದು. ತಾಯಿನೇ ಬೇಡ ಅಂದ್ಕೊಂಡಿರೋ ಮಕ್ಕಳಿಗೆ ಅಮ್ಮನ ಕೊಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಪಾಪ ಮಾವಯ್ಯ ತುಂಬ ಕೊರಗ್ತಿದ್ದಾರೆ. ಅವ್ರಿಗೆ ಅತ್ತೆ ಸಿಗ್ಲೇಬೇಕು. ಅವಳಿಗೋಸ್ಕರ ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ ತಾನೆ. ನೀನು ಅವತ್ತು ಮಾತು ಕೊಟ್ಟಿದ್ದೆ ತಾನೆ, ನಿನ್ನ ದಮ್ಮಯ್ಯ ಅಂತೀನಿ, ನನ್ನ ಶಾರದಾ ಬರ್ತಾಳೆ ಅಂತ ಹೇಳವ, ಮನ್ಸಾರೆ ಹೇಳವ. ಮಾವಯ್ಯ, ಖಂಡಿತವಾಗ್ಲೂ ನನ್ನ ಅತ್ತೆ, ನಿಮ್ಮ ಹೆಂಡತಿ, ಈ ಮನೆ ಮಹಾತಾಯಿ ಬಂದೇ ಬರ್ತಾರೆ. ಸಾಕು, ಅವಳು ಬರ್ತಾಳೆ, ಬಂದೇ ಬರ್ತಾಳೆ. ಅವಳು ಬಂದ್ಮೇಕೆ ಈ ಮನೆ ಹೆಂಗಾಯ್ತದೆ ಅಂತ ನೋಡ್ತಿರು. ಅವಳು ಸಾಮಾನ್ಯದವಳಲ್ಲ ಕಣವ, ನಿಂತರನೇ ಯಾವತ್ತೆ. ಅನ್ಯಾಯ ಅಂದ್ರೆ ಅಲ್ಲೇ ನಿಂತ ಜಾಗದಲ್ಲೇ ಬಡ್ದಾಕೋಳು. ನಮ್ಮ ಮನೆ ದೀಪ ಅಣ್ಣಯ್ಯ, ನಮ್ಮೊಡಲ ಜೀವ